ತಿಳಿ ಸಾರು ಮಾಡಲು ಬೇಕಾಗುವ ಸಾಮಗ್ರಿಗಳು: 4 ಟೊಮೆಟೊ, 1 ನೀರುಳ್ಳಿ, 3 ಹಸಿಮೆಣಸಿನಕಾಯಿ, ಕರಿ ಲೀವ್ಸ್, 1 ಟೀ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ರಸಂ ಪೌಡರ್, 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಪೌಡರ್, 1 ಟೀ ಸ್ಪೂನ್ ಅರಿಶಿನ. ಮೊದಲು ಒಂದು ಪಾತ್ರೆಗೆ ಅಥವಾ ಕುಕ್ಕರಿಗೆ 4 ಟೊಮೆಟೊ, 1 ನೀರುಳ್ಳಿ ಹಾಗೂ 3 ಹಸಿಮೆಣಸಿನಕಾಯಿ ಈ ಥರ ಕಟ್ ಮಾಡಿ ಹಾಕಿ, ನಂತರ ಇದಕ್ಕೆ ನೀರು ಹಾಕಿ. ನಾನಿಲ್ಲಿ 3 ಕಪ್ ನೀರನ್ನು ಹಾಕಿದ್ದೀನಿ. ನಂತರ 1 ಟೀ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿ ಲೀವ್ಸ್, ಮುಚ್ಚಳ ಮುಚ್ಚಿ ಬೇಳು ಬಿಡಿ. ಬೆಂದ ನಂತರ ಇದಕ್ಕೆ ಒಗ್ಗರಣೆ ಮಾಡುವ. ಇಲ್ಲಿ ನಾನು ಹುಣಸೆ ಹಣ್ಣನ್ನು, ಒಂದು ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೀರಿಗೆ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೇನೆ. ಬಣಾಲೆಗೆ 1-2 ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ, ನಂತರ ಇದಕ್ಕೆ ಸಾಸಿವೆ ಹಾಕಿ, ನಾನಿಲ್ಲಿ 1 ಟೇಬಲ್ ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ನಂತರ ಇದಕ್ಕೆ 1 ಟೀ ಸ್ಪೂನ್ ಜೀರಿಗೆ, ಜಜ್ಜಿದಂತಹ 4-5 ಬೆಳ್ಳುಳ್ಳಿ, ಕರಿ ಲೀವ್ಸ್, ಎರಡು ಹಸಿಮೆಣಸಿನಕಾಯಿ, ಮತ್ತು ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅರಿಶಿನ ಪುಡಿ, ಅಂದರೆ ಇಲ್ಲಿ ಕುಕ್ಕರಲ್ಲಿ ಟೊಮೆಟೊ, ನೀರುಳ್ಳಿ ಹಾಗೂ ಹಸಿಮೆಣಸಿನಕಾಯಿ ಬೆಂದಿದೆ. ಇದೀಗ ಬಿಸಿ ಬಿಸಿ ಇದೆ. ಇದು ತಣ್ಣಗಾದ ನಂತರ ಅದರ ನೀರನ್ನು ಸೆಪರೇಟ್ ತೆಗೆದಿಡಿ. ಮತ್ತು ಟೊಮೆಟೊ, ನೀರುಳ್ಳಿ ಹಾಗೂ ಅದನ್ನು ಒಂದು ಬೌಲಿಗೆ ಹಾಕಬೇಕು. ಅದಕ್ಕೆ ನಂತರ 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಪೌಡರ್, 2 ಟೇಬಲ್ ಸ್ಪೂನ್ ರಸಂ ಪೌಡರ್, ನಿಮಗೆ ಎಷ್ಟು ಬೇಕು ಅಷ್ಟು ಅರಿಶಿನ ಪುಡಿ ಹಾಕಿ. ನಾನಿಲ್ಲಿ 1/4 ಟೀ ಸ್ಪೂನ್ ಹಾಕಿದ್ದೇನೆ. ನಂತರ ಇದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಬೇಕು. ಅದರ ನೀರನ್ನು ನಾನು ಸೆಪರೇಟ್ ಒಂದು ಬೌಲಲ್ಲಿ ತೆಗೆದಿಟ್ಟಿದ್ದೇನೆ. ಇದೀಗ ಇಲ್ಲಿ ಪೇಸ್ಟ್ ಆಗಿದೆ. ಅದನ್ನು ಈಗ ಒಗ್ಗರಣೆಯ ಪಾತ್ರಕ್ಕೆ ಹಾಕಬೇಕು. ನಂತರ ಆ ನೀರನ್ನು ಸೇರಿಸಿ
ಯಾವ ನೀರು ಅಂದರೆ ಸೆಪರೇಟ್ ಒಂದು ಬೌಲಲ್ಲಿ ನಾನು ಬೇಯಿಸಿದ ನೀರಿಟ್ಟಿದ್ದೆ. ಆ ನೀರನ್ನು ಒಗ್ಗರಣೆ ಪಾತ್ರಕ್ಕೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದು ಒಂದು ಕುದಿ ಬರಲು ವೆಯ್ಟ್ ಮಾಡಿ. ಮೇಲೆಗೆ ಕರಿ ಲೀವ್ಸ್ ಹಾಕ್ತಾ ಇದ್ದೀನಿ. ಮುಚ್ಚಳನ್ನು ಮುಚ್ಚಿ ಕುದಿಯಲು ಬಿಡಿ.